ಪಾಸ್ಕಕಾಲದ ಎರಡನೆಯ ಬುಧವಾರ. ಮೊದಲನೇ ವಾಚನ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಪ್ರಧಾನ ಯಾಜಕನು ಅವನ ಸಂಗಡವಿದ್ದ ಸ್ಥಳೀಯ ಸದ್ದುಕಾಯರು ಪ್ರೇಷಿತರ ಬಗ್ಗೆ ತೀವ್ರ ಅಸೂಯೆ ಪಟ್ಟು ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ನಿರ್ಧರಿಸಿದರು. ಪ್ರೇಷಿತರನ್ನು ಬಂಧಿಸಿ ಊರ ಸೆರೆಯಲ್ಲಿಟ್ಟರು. ಆ ರಾತ್ರಿಯೇ ಪ್ರಭುವಿನ ದೂತನೊಬ್ಬನು ಸೆರೆಮನೆಯ ದ್ವಾರಗಳನ್ನು ತೆರೆದು ಪ್ರೇಷಿತರನ್ನು ಹೊರಗೆ ತಂದನು. ಹೋಗಿರಿ, ಮಹಾದೇವಾಲಯದಲ್ಲಿ ನಿಂತು ಆ ನವಜೀವದ ಬಗ್ಗೆ ಜನರಿಗೆ ಬೋಧಿಸಿರಿ ಎಂದನು. ಅದರಂತೆ ಪ್ರೇಷಿತರು ಮುಂಜಾವದಲ್ಲೇ ದೇವಾಲಯವನ್ನು ಪ್ರವೇಶಿಸಿ ಬೋಧಿಸಲಾರಂಭಿಸಿದ್ದರು. ಇತ್ತ ಪ್ರಧಾನ ಯಾಜಕನು ಅವನ ಸಂಗಡಿಗರು ಜೊತೆಗೂಡಿ ಯಹೂದ್ಯ ಪ್ರಮುಖರನ್ನೊಳಗೊಂಡ ಶ್ರೇಷ್ಠ ನ್ಯಾಯಸಭೆಯನ್ನು ಕರೆದರು. ಅನಂತರ ಪ್ರೇಷಿತರನ್ನು ಆ ಸಭೆಯ ಮುಂದೆ ಕರೆತರುವಂತೆ ಸೆರೆಮನೆಯ ಅಧಿಕಾರಿಗಳಿಗೆ ಆಜ್ಞೆ ಇತ್ತರು. ಈ ಅಧಿಕಾರಿಗಳು ಸೆರೆಮನೆಗೆ ಬಂದಾಗ ಅಲ್ಲಿ ಪ್ರೇಷಿತರನ್ನು ಕಾಣಲಿಲ್ಲ. ಹಿಂದಿರುಗಿ ಹೋಗಿ ನ್ಯಾಯಸಭೆಗೆ ಈ ವಿಷಯವನ್ನು ವರದಿ ಮಾಡಿದರು. ನಾವು ಸೆರೆಮನೆಗೆ ಹೋದಾಗ ಅದಕ್ಕೆ ಹಾಕಿದ ಬೀಗ ಮುದ್ರೆಯೇನೋ ಭದ್ರವಾಗಿತ್ತು. ಪಹರೆಯವರು ದ್ವಾರದಲ್ಲಿ ಕಾವಲಿದ್ದರು. ಆದರೆ ದ್ವಾರವನ್ನು ತೆರೆದು ನೋಡಿದಾಗ ಒಳಗೆ ಯಾರನ್ನೂ ನಾವು ಕಾಣಲಿಲ್ಲ ಎಂದು ತಿಳಿಸಿದರು. ದೇವಾಲಯದ ದಳಪತಿ ಹಾಗೂ ಮುಖ್ಯ ಯಾಜಕರು ಇದನ್ನು ಕೇಳಿ ಇದರಿಂದೇನಾಗುವುದೋ ಎಂದು ಕಳವಳಗೊಂಡರು. ಅಷ್ಟರಲ್ಲಿ ಒಬ್ಬನು ಅಲ್ಲಿಗೆ ಬಂದು, ಇಗೋ, ನೀವು ಸೆರೆಮನೆಯಲ್ಲಿಟ್ಟವರು ದೇವಾಲಯದಲ್ಲಿ ನಿಂತು ಜನರಿಗೆ ಬೋಧಿಸುತ್ತಿದ್ದಾರೆ ಎಂದನು. ಆಗ ಆ ದಳಪತಿ ಅಧಿಕಾರಿಗಳೊಡನೆ ಹೋಗಿ ಪ್ರೇಷಿತರನ್ನು ಕರೆದುಕೊಂಡು ಬಂದನು. ಜನರು ತಮ್ಮ ಮೇಲೆ ಕಲ್ಲು ತೂರಬಹುದೆಂಬ ಭಯದಿಂದ ಪ್ರೇಷಿತರ ಮೇಲೆ ಅವರು ಯಾವ ಬಲಪ್ರಯೋಗವನ್ನು ಮಾಡಲಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ನಿರ್ಗತಿಕನು ಮೊರೆ ಇಡಲು ಪ್ರಭು ಕಿವಿಗೊಟ್ಟನು. ಪ್ರಭುವನ್ನು ನಾ ಕೊಂಡಾಡುವೆ ಎಲ್ಲಾ ಕಾಲದೊಳು, ಆತನ ಸ್ತುತಿ ಸದಾ ಇಹುದು ನನ್ನ ಬಾಯೊಳು. ಪ್ರಭುವಿನಲ್ಲಿದೆ ನನ್ನ ಮನಾಭಿಮಾನ, ದೀನನಿರಿದ್ದು ಕೇಳಿಲಿ ಪಡೆಯಲಿ ಸುಮ್ಮಾನ. ಶ್ಲೋಕ. ನಿರ್ಗತಿಕನು ಮೊರೆ ಇಡಲು ಪ್ರಭು ಕಿವಿಗೊಟ್ಟನು. ಬನ್ನಿರಿ, ಕೊಂಡಾಡುವ ಪ್ರಭು ದೇವನನ್ನು, ಘನಪಡಿಸೋಣ ಅವನ ಶ್ರೀ ನಾಮವನ್ನು. ಬೇಡಿಕೊಳ್ಳಲು ಕೊಟ್ಟನಾಥ ಸದುತ್ತರವನ್ನು, ಭಯಭೀತಿಯಿಂದೆನ್ನನ್ನು ಮುಕ್ತನಾಗಿಸಿಹನು. ಶ್ಲೋಕ. ನಿರ್ಗತಿಕನು ಮೊರೆ ಇಡಲು ಪ್ರಭು ಕಿವಿಗೊಟ್ಟನು. ಆತನತ್ತ ತಿರುಗಿದ ಮುಖ ಹರಳುವುದು, ಲಜ್ಜೆಯಿಂದ ಎಂದಿಗೂ ಕುಂದಿ ಹೋಗದು. ನಿರ್ಗತಿಕನು ಮೊರೆ ಇಡಲು ಪ್ರಭು ಕಿವಿಗೊಟ್ಟನು. ಸರ್ವ ಆಪತ್ತಿನಿಂದವನನ್ನು ಮುಕ್ತಗೊಂಡನು. ಶ್ಲೋಕ. ನಿರ್ಗತಿಕನು ಮೊರೆ ಇಟ್ಟಲು ಪ್ರಭು ಕಿವಿಗೊಟ್ಟನು. ಭಯಭಕ್ತಿ ಉಳ್ಳವರು ಸುತ್ತಲೂ ಕಾವಲಿದ್ದು, ಕಾಯುವನು ಪ್ರಭುವಿನ ದೂತನೇ ಬಂದಿಳಿದು. ಸವಿದು ನೋಡು ಪ್ರಭುವಿನ ಮಾಧುರ್ಯವನ್ನು, ಆತನನ್ನು ಆಶ್ರಯಿಸಿಕೊಂಡವನು ಧನ್ಯನು. ಶ್ಲೋಕ. ನಿರ್ಗತಿಕನು ಮೊರೆ ಇಡಲು ಪ್ರಭು ಕಿವಿಗೊಟ್ಟನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಪುನರುತ್ಥಾನರಾದ ಪ್ರಭು ಯೇಸು ತಮ್ಮ ಪಾವನ ರಕ್ತದಿಂದ ರಕ್ಷಿಸಿದ ಎಮಗೆ ತಮ್ಮನ್ನೇ ಸಾಕ್ಷಾತ್ಕರಿಸಿದ್ದಾರೆ. ಅಲ್ಲೆಲೂಯ. ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ವಿಶ್ವಾಸವಿಟ್ಟ ಯಾರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶ. ದೇವರು ತಮ್ಮ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದ್ದು ಲೋಕವನ್ನು ತೀರ್ಪಿಗೆ ಗುರಿ ಮಾಡಲೆಂದಲ್ಲ, ಪುತ್ರನ ಮುಖಾಂತರ ಲೋಕ ಉದ್ಧಾರವಾಗಲೆಂದು. ಪುತ್ರನಲ್ಲಿ ವಿಶ್ವಾಸವಿಟ್ಟವನಿಗೆ ತೀರ್ಪಿಲ್ಲ. ಆತನಲ್ಲಿ ವಿಶ್ವಾಸವಿಡುವವನಾದರೋ ಈಗಾಗಲೇ ತೀರ್ಪಿಗೆ ಗುರಿಯಾಗಿದ್ದಾನೆ, ಏಕೆಂದರೆ ಅವನಿಗೆ ದೇವರ ಏಕೈಕ ಪುತ್ರನಲ್ಲಿ ವಿಶ್ವಾಸವಿಲ್ಲ. ಆ ತೀರ್ಪು ಏನೆಂದರೆ, ಜ್ಯೋತಿ ಜಗತ್ತಿಗೆ ಬಂದಿತು, ಮಾನವರಾದರೋ ತಮ್ಮ ದುಷ್ಕೃತ್ಯಗಳಿಂದಾಗಿ ಆ ಜ್ಯೋತಿಗೆ ಬದಲು ಅಂಧಕಾರವನ್ನೇ ಅವಲಂಬಿಸಿದರು. ಕೇಡನ್ನು ಮಾಡುವವನಿಗೆ ಬೆಳಕೆಂದರೆ ಆಗದು, ತನ್ನ ದುಷ್ಕೃತ್ಯಗಳು ಬಯಲಾಗಬಾರದೆಂದು ಅವನು ಬೆಳಕಿನ ಬಳಿಗೆ ಸುಳಿಯುವುದೂ ಇಲ್ಲ. ಸತ್ಯಸಂಧನಾದರೋ ಬೆಳಕಿನ ಬಳಿಗೆ ಬರುತ್ತಾನೆ, ತಾನು ಮಾಡುವುದು ದೇವರು ಮೆಚ್ಚುವುದನ್ನೇ ಎಂಬುದನ್ನು ತೋರ್ಪಡಿಸುತ್ತಾನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಜಯವು ಯೇಸುವಿಗೆ ಸ್ವಾಮಿ ದೀನ ಬಂಧುವಿಗೆ. ಜಯವು ಯೇಸುವಿಗೆ ಸ್ವಾಮಿ ದೀನ ಬಂಧುವಿಗೆ. ಜಯವು ಮಹಿಮಾತೀತಗೆ. ಜಯವು ಪುಣ್ಯದ ಶರದಿಗೆ. ಭಕ್ತವತ್ಸಲಗೆ ಜಯವು ಜಯವು ಗುಣನಿಧಿಗೆ. ಭಕ್ತವತ್ಸಲಗೆ ಜಯವು ಜಯವು ಗುಣನಿಧಿಗೆ. ದೇವಕುವರನಿಗೆ ಧರ್ಮವಸಾರ ಬಂದವಗೆ. ದೇವಕುವರನಿಗೆ ಧರ್ಮವಸಾರ ಬಂದವಗೆ. ಪ್ರೀತಿ ಹೊನಲನ್ನು ಹರಿಸಿದ. ಎಲ್ಲ ನೋವನ್ನು ಮರೆಸಿದ. ಕರುಣ ಸಾಗರಗೆ ಜಯವು ಜಯವು ಮಂಗಳಗೆ. ಕರುಣ ಸಾಗರಗೆ ಜಯವು ಜಯವು ಮಂಗಳಗೆ. ಜಯವು ಯೇಸುವಿಗೆ ಸ್ವಾಮಿ ದೀನ ಬಂಧುವಿಗೆ. ಜಯವು ಮಹಿಮಾತೀತಗೆ. ಜಯವು ಪುಣ್ಯದ ಶರದಿಗೆ. ಭಕ್ತವತ್ಸಲಗೆ ಜಯವು ಜಯವು ಗುಣನಿಧಿಗೆ. ಶಾಂತಿ ತಂದವಗೆ ಜಗಕ್ಕೆ ಬೆಳಕ ಕೊಡುವವಗೆ. ಶಾಂತಿ ತಂದವಗೆ ಜಗಕ್ಕೆ ಬೆಳಕ ಕೊಡುವವಗೆ. ಸತ್ಯ ಪ್ರೇಮದ ಹಿರಿಮೆಯ ಸಾರಿ ತೋರಿದ ಮಹಿಮೆಯ. ನಿತ್ಯ ನಿರ್ಮಲಗೆ ಜಯವು ಜಯವು ಯೇಸುವಿಗೆ. ನಿತ್ಯ ನಿರ್ಮಲಗೆ ಜಯವು ಜಯವು ಯೇಸುವಿಗೆ. ಜಯವು ಯೇಸುವಿಗೆ ಸ್ವಾಮಿ ದೀನ ಬಂಧುವಿಗೆ. ಜಯವು ಮಹಿಮಾತೀತಗೆ. ಜಯವು ಪುಣ್ಯದ ಶರದಿಗೆ. ಭಕ್ತವತ್ಸಲಗೆ ಜಯವು ಜಯವು ಗುಣನಿಧಿಗೆ. ಜಯವು ಯೇಸುವಿಗೆ ಸ್ವಾಮಿ ದೀನ ಬಂಧುವಿಗೆ. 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 ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ? ಮೌನವೇ
ಬಡಿತೆಯೇಕೆ ಸಮಯ ನಿಂತಿರಲು ಎಲ್ಲ ನಿಶಬ್ದವೇ ಹೃದಯ ಭಾರವಾ ತೋರಿದನು ಎಲ್ಲವ ಸಹಿಸಿದ ನನ್ನ ಯೇಸುವು ಎಲ್ಲವ ಸಹಿಸಿದ ನನ್ನ ಯೇಸುವು ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಮೌನ ರೂಪವಾಗಿ ತಂದೆ ಬಳಿಯಲಿ ತೋರಿದೆ ನಿನ್ನ ಆ ಸಂಕಟವ ಹೋಗಲಾಡಿಸು ನೀ ಪಾತ್ರೆಯನ ನಿನ್ನ ಚಿತ್ತವನ್ನೇ ತಂದೆ ನೆರವೇರಿಸು ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಘೋರ ನಿಂದೆಯನ್ನು ನನಗಾಗಿ ನೀ ಸಹಿಸಲು ಕೃಜೆ ಹೊತ್ತುಕೊಂಡು ನಿಂತೆ ಸಿದ್ಧನಾಗಿ ಎಲ್ಲರೂ ತೋರೆದ್ದರು ನಿನ್ನ ಸಮಯದಲ್ಲಿ ತಂದೆಯೇ ಚಿತ್ತವನು ನೀ ಪೂರೈಸಿದೆ ಘೋರ ನಿಂದೆಯನ್ನು ನನಗಾಗಿ ನೀ ಸಹಿಸಲು ಕೃಜೆ ಹೊತ್ತುಕೊಂಡು ನಿಂತೆ ಸಿದ್ಧನಾಗಿ ಎಲ್ಲರೂ ತೋರೆದ್ದರು ನಿನ್ನ ಸಮಯದಲ್ಲಿ ತಂದೆಯೇ ಚಿತ್ತವನು ನೀ ಪೂರೈಸಿದೆ ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಸಮಯ ನಿಂತಿರಲು ಎಲ್ಲ ನಿಶಬ್ದವೇ ಹೃದಯ ಭಾರವಾ ತೋರಿದನು ಎಲ್ಲವ ಸಹಿಸಿದ ನನ್ನ ಯೇಸುವು ಮೌನವೇ ಈ ಮೌನವೇಕೆ ನನ್ನ ಹೃದಯವು ಈ ಬಡಿತ ಏಕೆ ಸಮಯ ನಿಂತಿರಲು ಎಲ್ಲ ನಿಶಬ್ದವೇ ಹೃದಯ ಭಾರವಾ ತೋರಿದನು ಎಲ್ಲವ ಸಹಿಸಿದ
ಪ್ರಭುವೇ ಮುಟ್ಟದಿರಿ ಪಾಪಿಯ ಪಾದಗಳ ಪ್ರಭುವೇ ತೊಳೆಯದಿರಿ ಸ್ವಾರ್ಥದ ಪಾಪಗಳ ಶೋಕದ ಸಾಗರ ಮನವು ಮಿಡಿದಿದೆ ಕಂಬನಿ ನೋವು ಸ್ನೇಹಕ್ಕೆ ಮುಳ್ಳಾದೆ ಹಮ್ಮಿನ ಸೆರೆಯಾದೆ ಪ್ರಭುವಿಗೆ ಮೊಳೆ ಜಡಿದೆ ಮರುಳಾದೆ ಮೋಹಕ್ಕೆ ಸ್ನೇಹಕ್ಕೆ ಮುಳ್ಳಾದೆ ಹಮ್ಮಿನ ಸೆರೆಯಾದೆ ಪ್ರಭುವಿಗೆ ಮೊಳೆ ಜಡಿದೆ ಮರುಳಾದೆ ಮೋಹಕ್ಕೆ ಪ್ರಭುವೇ ಪ್ರಭುವೇ ನಿನ್ನ ಕಾಣದ ಈ ನೋಟವು ನಿನ್ನ ಕೇಳದ ಈ ಆತ್ಮವು ನಿನ್ನ ತ್ಯಾಗ ಕ್ಷಮೆಗೆ ನಿನ್ನ ಪ್ರೀತಿ ಸವಿಗೆ ಮನಸೋತು ಬಂದೆ ನಿನ್ನ ಪಾದಕ್ಕೆ ಶೋಕದ ಸಾಗರ ಮನವು ಮಿಡಿದಿದೆ ಕಂಬನಿ ನೋವು ಸೇವೆಗೆ ಸುಳ್ಳಾದೆ ಸತ್ಯಕ್ಕೆ ಹೊರೆಯಾದೆ ಮಿಥ್ಯದ ಮಾತಲ್ಲಿ ನಾನಂದು ತೇಲಾಡಿದೆ ಸೇವೆಗೆ ಸುಳ್ಳಾದೆ ಸತ್ಯಕ್ಕೆ ಹೊರೆಯಾದೆ ಮಿಥ್ಯದ ಮಾತಲ್ಲಿ ನಾನಂದು ತೇಲಾಡಿದೆ ಗುರುವೇ ಈ ಜೀವವು ನೀನಲ್ಲವೇ ಈ ಸಂಭ್ರಮ ನಿನ್ನದಲ್ಲವೇ ನೀನಿರದ ಸುಖವು ಬರಿದಾದ ಮನೆಯು ಬದುಕೆಂದು ನಿನಗೆ ಮುಡಿಪಲ್ಲವೇ ಶೋಕದ ಸಾಗರ ಮನವು ಮಿಡಿದಿದೆ ಕಂಬನಿ ನೋವು ಶೋಕದ ಸಾಗರ ಮನವು ಮಿಡಿದಿದೆ ಕಂಬನಿ ನೋವು ಪ್ರಭುವೇ ಮುಟ್ಟದಿರಿ ಪಾಪಿಯ ಪಾದಗಳ ಪ್ರಭುವೇ ತೊಳೆಯದಿರಿ ಸ್ವಾರ್ಥದ ಪಾಪಗಳ ಶೋಕದ ಸಾಗರ ಮನವು ಮಿಡಿದಿದೆ ಕಂಬನಿ ನೋವು ನಿನ್ನ ಕರಚಾಚು ದೇವಾ ನಿನ್ನ
ನಿನ್ನ ಕರದಲ್ಲಿ ನಾನಿರುವೆ ದೇವಾ. ಆರಾಧನೆ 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 ನಿಮಗೆ. ಆರಾಧನೆ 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 ನಿಮಗೆ. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ. ಕುಂಬಾರನು ನೀನು, ಜೇಡಿ ಮಣ್ಣು ನಾನು, ನನ್ನನ್ನು ರೂಪಿಸಿ ನಡೆಸುವವನು ನೀನು. ಕುಂಬಾರನು ನೀನು, ಜೇಡಿ ಮಣ್ಣು ನಾನು, ನನ್ನನ್ನು ರೂಪಿಸಿ ನಡೆಸುವವನು ನೀನು. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ. ಒಳ್ಳೆ ಕುರುಬನು ನೀನು, ಕುರಿಮರಿಯೂ ನಾನು, ಹಸಿರಾದ ಗಾವಲಲ್ಲಿ ತಂಗಿಸುವವ ನೀನು. ಒಳ್ಳೆ ಕುರುಬನು ನೀನು, ಕುರಿಮರಿಯೂ ನಾನು, ಹಸಿರಾದ ಗಾವಲಲ್ಲಿ ತಂಗಿಸುವವ ನೀನು. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ. ಯಜಮಾನನು ನೀನು, ಸೇವಕ ನಾನು, ನಿನ್ನ ಸೇವೆ ಮಾಡಲು ಬಂದಿರುವೆ ನಾನು. ಯಜಮಾನನು ನೀನು, ಸೇವಕ ನಾನು, ನಿನ್ನ ಸೇವೆ ಮಾಡಲು ಬಂದಿರುವೆ ನಾನು. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ. ನಿನ್ನ ಕರ ಚಾಚು ದೇವಾ, ನಿನ್ನ ಕರದಲ್ಲೇ ನಾನಿರುವೆ ದೇವಾ.